ಎಸ್, ಮುಂದಿನ ಕ್ಷೇತ್ರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಶಿಡ್ಲಘಟ್ಟದಲ್ಲೂ ಕೂಡ ಕೆಲವೊಂದಿಷ್ಟು ಬದಲಾವಣೆಯ ನಿರೀಕ್ಷೆ ಮಾಡ್ತಿದ್ದಾರೆ ಜನ ಈಗ. ಸೊ ನೋಡೋಣ. ಬಿ ಜೆ ಪಿಯಿಂದ ಅಲ್ಲಿ ಅಷ್ಟು ದೊಡ್ಡ ಮಟ್ಟದ ಪೈಪೋಟಿ ಇಲ್ಲ ಶಿಡ್ಲಘಟ್ಟಕ್ಕೆ. ಸೊ ಎಂ ರಾಜಣ್ಣ ಅವರು ಹೆಸರು ಕೇಳಿ ಬರ್ತಾ ಇದೆ ಶಿಡ್ಲಘಟ್ಟದಲ್ಲಿ. ಸೊ ಅವರು ಆಮೇಲೆ ಸ್ಕೂಲ್ ದೇವರಾಜ್ ಅಂತ ಒಬ್ರು, ಅವರು ಕೂಡ ನನಗೂ ಕೂಡ ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಬಟ್ ಯಾರಂತ ಗೊಂದಲ ಇದೆ ಇನ್ನು. ಅದಾದ್ಮೇಲೆ ಕಾಂಗ್ರೆಸ್ನಿಂದ ಶಶಿಧರ್ ಅಲ್ಲಿ ಎಮ್ ಎಲ್ ಎ ಮುನಿಯಪ್ಪ ಅವರು ಇದ್ದಾರೆ, ಅವ್ರ ಮಗ. ಸೊ ಇತ್ತೀಚೆಗಷ್ಟೇ ಅವ್ರ ಮಗನಿಗೆ ಇಂಟ್ರೆಸ್ಟ್ ಇರಲಿಲ್ಲ, ನಾನು ಬರಲ್ಲ ಅಂತ ಹೇಳ್ತಾ ಇದ್ರು. ಬಟ್ ಮುನಿಯಪ್ಪ ಅವರು ಸುದ್ದಿಗೋಷ್ಠಿಯನ್ನು ನಡೆಸಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನನ್ನ ಮಗನ್ನೇ ನಿಲ್ಲಿಸ್ತೀನಿ ಅಂತ ಅನೌನ್ಸ್ಮೆಂಟ್ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಡಾಕ್ಟರ್ ಶಶಿಧರ್ ಕಾಂಗ್ರೆಸ್ನಿಂದ ಅಭ್ಯರ್ಥಿ ಆಗಬಹುದು. ಇನ್ನು ಜೆ ಡಿ ಎಸ್ನಿಂದ ಈಗಾಗಲೇ ಟಿಕೆಟ್ ಅನೌನ್ಸ್ ಆಗಿದೆ, ರವಿಕುಮಾರ್ ಮೇಲೂರು ರವಿ ಅಂತ ಈಗಾಗಲೇ ಅನೌನ್ಸ್ ಆಗಿದೆ. ಹೀಗಾಗಿ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ನಡುವೆ ನೇರ ಹಣಾಹಣೆ ಇದೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ. ಸೊ ಬಿ ಜೆ ಪಿಯಿಂದ ಅಷ್ಟು ದೊಡ್ಡ ಮಟ್ಟದ ವೋಟರ್ಸ್ ಅಲ್ಲಿ ಇಲ್ಲದೇ ಇದ್ರು ಕೂಡ ಎಂ ರಾಜನ್ ಎಕ್ಸ್ ಎಮ್ ಎಲ್ ಇರೋದ್ರಿಂದ ಹಾಗಾಗಿ ಸ್ವಲ್ಪ ಕ್ಯೂರಿಯಾಸಿಟಿಯನ್ನು ಹುಟ್ಟಿಸ್ತಾ ಇದೆ ಈ ಒಂದು ಕ್ಷೇತ್ರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಬಟ್ ನಮ್ಮ ಈ ಒಂದು ಸರ್ವೆ ಪ್ರಕಾರ ಈಗ ಸದ್ಯಕ್ಕೆ ಮೇಲೂರು ರವಿ ಅಥವಾ ರವಿಕುಮಾರ್ ಜೆ ಡಿ ಎಸ್ ಇಂದ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ. ಸೊ ಇತ್ತೀಚೆಗಷ್ಟೇ ಅಲ್ಲಿ ಪಂಚರತ್ನ ಯಾತ್ರೆ ಹೋದ ನಂತರ ಕೂಡ ಕೆಲವೊಂದಿಷ್ಟು ಪಾಸಿಟಿವ್ ಜೆ ಡಿ ಎಸ್ಗೆ ಬರ್ತಾ ಇದೆ ಅನ್ನೋ ಒಂದು ಚರ್ಚೆ ಆಗ್ತಿದೆ. ಸೊ ಹಾಗಾಗಿ ಜೆ ಡಿ ಎಸ್ನ ಮೇಲೂರು ರವಿ ಈಗ ಅಲ್ಪ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ ನಮ್ಮ ಡಿಸೆಂಬರ್ ಸರ್ವೆಯಲ್ಲಿ. ಶಿವ, ಶಿಡ್ಲಘಟ್ಟದಲ್ಲಿ ಸಾಕಷ್ಟು ಬಾರಿ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಅಷ್ಟೇ ಇಲ್ಲ, ಶಿಡ್ಲಘಟ್ಟಕ್ಕೆ ಆಗಾಗ ತುಂಬ ಹೋಗ್ತಿರ್ತಾರೆ. ನಾನು ಶಿಡ್ಲಘಟ್ಟನ ಬಿ ಜೆ ಪಿಯಲ್ಲಿ ಗೆಲ್ಲಿಸ್ತೀನಿ, ಎಂ ರಾಜಣ್ಣ ಅವ್ರಿಗೆ ಟಿಕೆಟ್ ಕೊಟ್ಟು, ಮಾಜಿ ಎಮ್ ಎಲ್ ಎ ಅವ್ರಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸ್ತೀನಿ ಅಂತ ಅಷ್ಟು ಸುಲಭನಾ? ಇಲ್ಲ, ಶಿಡ್ಲಘಟ್ಟದಲ್ಲಿ ಮೇಲೂರು ರವಿ ವರ್ಸಸ್ ಮುನಿಯಪ್ಪ, ಕಾಂಗ್ರೆಸ್ ವರ್ಸಸ್ ಜೆ ಡಿ ಎಸ್ ಹಿಂದಿನಿಂದಲೂ ಕೂಡ ಈಗೇನಂತಲ್ಲ. ಆಮೇಲೆ ಇಲ್ಲಿ ರೂಲ್ಡ್ ಔಟ್ ಸುಧಾಕರ್ ಬಂದ್ಬಿಟ್ಟು ಬಿ ಜೆ ಪಿ ಗೆಲ್ಸಿನ ರೂಲ್ಡ್ ಔಟ್ ಜೆ ಡಿ ಎಸ್ನ ಮಾಜಿ ಶಾಸಕ ಎಂ ರಾಜಣ್ಣ ಅವರಿಗೆ ಟಿಕೆಟ್ ಕೊಡ್ತಿರ್ಬೋದೇನೋ, ಬಟ್ ಫೈಟ್ ಬಿಟ್ವೀನ್ ಮೇಲೂರು ರವಿಕುಮಾರ್ ವರ್ಸಸ್ ಡಾಕ್ಟರ್ ಶಶಿಧರ್ ಮುನಿಯಪ್ಪ ಆಯಿತು. ಎರಡನೇದು ಮುನಿಯಪ್ಪ ವಿರುದ್ಧ ಸೋತರು ಸ್ವಲ್ಪ, ಇದರಲ್ಲಿ ಸೆಟ್ಟಿಂಗ್ ಎಮ್ ಎಲ್ ಎ ರಾಜಣ್ಣ ಬಿಟ್ಬಿಟ್ಟು ಮೇಲೂರು ರವಿಗೆ ಟಿಕೆಟ್ ಕೊಟ್ಟರು. ಆಗ ಮೇಲೂರು ರವಿ ಸೋತು ಸ್ವಲ್ಪ ಓಟಲ್ಲಿ. ಸೊ ಈಗ ಅಲ್ಲಿ ಗ್ರೌಂಡಲ್ಲಿ ವರ್ಕ್ ಮಾಡ್ಕೊಂಡಿದ್ದಾರೆ. ಇವ್ರು ಗೊಂದಲ ಆಯ್ತಲ್ಲ ಇದುವರೆಗೂ, ಮುನಿಯಪ್ಪನ ಡಾಕ್ಟರ್ ಶಶಿಧರ್ ಇನ್ಯಾರು ರಾಜೀವ್ ಗೌಡ ಆಚೆ ಈಚೆ ಹೆಸರು ಬೇರೆಗಳೆಲ್ಲ ಕೇಳ್ಬರ್ತಾ ಇತ್ತು. ಈಗ ಒಂದು ಕ್ಲಾರಿಟಿ ಸಿಕ್ಕೈತೆ ಕಾಂಗ್ರೆಸ್ಸಿಗರಿಗೆ ಶಿಡ್ಲಘಟ್ಟದಲ್ಲಿ ಡಾಕ್ಟರ್ ಶಶಿಧರ್ ಅಂತ ಸದ್ಯಕ್ಕೆ ಹೈಕಮಾಂಡ್ ಏನ್ ಬೇಕಾದ್ರೆ ನಿರ್ಧಾರ ತೆಗೆದುಕೊಳ್ಬಹುದು. ಬಟ್ ಈಗ ಇವ್ರು ಶಶಿಧರ್ ನಾನು ನಿಲ್ತೀನಿ, ನನ್ನ ಕೊಡಿ ಅಂದಾಗ ಮುನಿಯಪ್ಪ ನನ್ನ ಮಗನ ಕೊಡಿ ಅಂದಾಗ ಅದನ್ನ ಮೀರು ಹೋಗೋದು ತೀರಾ ಕಡಿಮೆ. ಹೌದು, ಅವ್ರ ಮೊದ್ಲಿನ ತರ ಶಶಿಧರ್ ತಲೆ ಹೋಗಿತ್ತಿದ್ರಲ್ಲ ನನಗೆ ಬೇಡ ನಾನು ಇಲ್ಲಲ್ಲ ಅಂತ. ಆಗ ಬೇಕಾದ್ರೆ ಏನು ಮಾಡ್ಬೋದಿತ್ತು, ಈಗಲೂ ಬೇಡ ಅಂತಿದ್ರಂತೆ ಅವ್ರ ಅಪ್ಪ ಬಲವಂತ ಮಾಡಿ, ಇಲ್ಲಪ್ಪ ನೀನು ಇರು ಅಂದ್ಬಿಟ್ಟು ಅವ್ರನ್ನ ಕೂರಿಸಿ ಈಗ ಅವ್ರಿಗೆ ಟಿಕೆಟ್ ನೀನು ಎಮ್ ಎಲ್ ಎ ಟಿಕೆಟ್ ನಿಂಗೆ ಬರುತ್ತಪ್ಪ ಅಂತ ಹೇಳ್ತಿದ್ರೆ ಅವ್ರಿಗೆ. ಪಕ್ಷದಲ್ಲಿ ಬೇರೆ ಕಾರ್ಯಕರ್ತರು ನಾಯಕರು ಕೊಡ್ಬೇಕಾಗಿತ್ತು. ಏನೋ ಮುನಿಯಪ್ಪನವ್ರ ಹಠ ತಗೊಳ್ಳಿ ಬಿಡಿ ತಗೊಳ್ಳಿ, ಬಟ್ ಅದ ಹೆಂಗಾರ ಆಗ್ಲಿ ಮೇಲೂರು ರವಿಕುಮಾರ್ಗೆ ಒಳ್ಳೆ ಅವಕಾಶ ಇದೆ. ಎಸ್, ಡೆಫಿನೆಟ್ಲಿ. ಬಿ ಜೆ ಪಿಲಿ ಎಂ ರಾಜಣ್ಣಗೆ ಸ್ಕೂಲ್ ದೇವರಾಜ್ ಟ್ರೈ ಮಾಡ್ತಿದ್ದಾರೆ, ಗೆಲ್ಲೋಕ್ ಸಾಧ್ಯ ಇಲ್ಲ. ಸುಧಾಕರ್ ಏನಾರ ಹೇಳ್ಬೋದು ಅನ್ನೋ ಒಂದು, ಶಿಡ್ಲಘಟ್ಟೆ ನಾನು ಗೆಲ್ಸಿನಿ ನಾನು ಗೆಲ್ಸ್ತೀನಿ, ಸುಧಾಕರೇ ಬಂದ್ರೆ ಫೈಟ್ ಆಗ್ಬೋದು. ಸುಧಾಕರೇ ಚಿಕ್ಕಬಳ್ಳಾಪುರ ಬಿಟ್ಟು ಶಿಡ್ಲಘಟ್ಟೆಗೆ ಬಂದು ಫೈಟ್ ಆಗ್ಬೋದು. ಚಾನ್ಸ್ ಇದೆಯಾ? ಗೆಲ್ತಾರೆ ಅಂತ ನಾನು ಹೇಳಲ್ಲ, ಚಾನ್ಸ್ ಇಲ್ಲ, ಚಾನ್ಸ್ ಇಲ್ಲ. ಇದೇ ಹಂಗೆ ಚೆನ್ನಾಗೈತೆ, ಆರಾಮಾಗಿರೋ ಜಾಗ ಬಿಟ್ಬಿಟ್ಟು ಯಾಕೆ ಅದ್ಗಡ್ಸ್ಕೋತಾರೆ? ಏನೋ ಬಿ ಜೆ ಪಿನ ಒಂದೆರಡು ಸೀಟ್ ಗೆಲ್ಸೋಣ ಡಿಸ್ಟಿಕ್ ಅಲ್ಲಿ, ಸ್ವಲ್ಪ ಪ್ರಾಬ್ಲಮ್ ತೋರಿಸೋಣ ನಾನೇನು ಅಂತ.